ನೋಡಿ, ವಿರೋಧ ಪಕ್ಷಗಳು ಸಣ್ಣ ಸಣ್ಣ ವಿಷಯಗಳನ್ನು ದೊಡ್ಡ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ನಡೆಸ್ತಾ ಇದ್ದಾರೆ. ಇವತ್ತು ಇವತ್ತಿನಿಂದ ಅಲ್ಲ, ನಮ್ಮ ಸರ್ಕಾರ ರಚನೆ ಆದಮೇಲೆ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಕೇಳ್ತಾ ಬಂದವರು. ಹಾಗಾಗಿ ವಿರೋಧ ಪಕ್ಷಗಳು ರಾಜೀನಾಮೆ ಒತ್ತಾಯ ಮಾಡತಕ್ಕಂಥದ್ದು ಇದೊಂದು ನಾಟಕ. ಈಗಾಗಲೇ ನಿನ್ನೆ ಸ್ಪಷ್ಟಪಡಿಸಿದ್ದೇವೆ, ಈಶ್ವರಪ್ಪನವರು ಸ್ಪಷ್ಟಪಡಿಸಿದ್ದಾರೆ. ಇದಕ್ಕೊಂದು ತನಿಖೆ ಆಗಬೇಕು, ಸಂಪೂರ್ಣವಾಗಿರ್ತಕ್ಕಂಥ ತನಿಖೆ ಮಾಡಲಿಕ್ಕೆ ನಮ್ಮ ಸರ್ಕಾರ ಬದ್ಧ ಇದೆ. ತನಿಖೆಗೆ ಆದೇಶ ಮಾಡುತ್ತೆ. ತನಿಖೆ ಆದಮೇಲೆ ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಅವನನ್ನು ಅದರಲ್ಲಿ ಅಪರಾಧಿ ಅಂತ ಆದರೆ ಖಂಡಿತವಾಗಿ ಅವ್ರ ಮೇಲೆ ತಗೊಳ್ಳುತ್ತೆ. ಅವ್ರ ಮೇಲೆ ಆರೋಪ ಬಂದರೂ, ತನಿಖೆ ಆಧಾರದಲ್ಲಿ ಆರೋಪ ಬಂದರೂ, ಎಷ್ಟೇ ದೊಡ್ಡ ಜನ ಆದರೂ ಅವ್ರ ಮೇಲೆ ಕ್ರಮ ಕೈಗೊಳ್ಳುತ್ತೆ. ನೋಡಿ, ಈ ಕೇಸಿಗೆ ಸಂತೋಷ್ ಆತ್ಮಹತ್ಯೆ ಪ್ರಕರಣಕ್ಕೆ ಈಗಾಗಲೇ ಈಶ್ವರಪ್ಪನವ್ರಿಗೆ ಈಶ್ವರಪ್ಪನವರು ಹೇಳಿದರೆ ಅದಕ್ಕೊಂದು ತನಿಖೆ ಆಗಬೇಕು ಅಂತ. ಆ ತನಿಖೆಯನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ ಸಂಪೂರ್ಣವಾಗಿ ಬದ್ಧ ಇದೆ. ತನಿಖೆ ಮಾಡ್ತದೆ. ತನಿಖೆ ಆದಮೇಲೆ ಯಾರು ಆರೋಪಿ ಇದ್ದಾರೆ, ಯಾರು ಆರೋಪ ಬರುತ್ತೆ ಯಾರ ಮೇಲೆ, ಅವರೆಲ್ಲರ ಮೇಲೆ ಕ್ರಮ ಕೈಗೊಳ್ಳುತ್ತೆ. ಮುಂದೆ ಎರಡೊಂದು, ಗಣಪತಿ ಆತ್ಮಹತ್ಯೆ, ಗಣಪತಿ ಆತ್ಮಹತ್ಯೆ ಮಾಡುವ ಮುಂಚೆ ವಿಡಿಯೋ ಮಾಡಿ, ಅವರೇ ವಿಡಿಯೋ ಮಾಡಿ ಆ ಪ್ರಕರಣವನ್ನು ಮುಂದಕ್ಕೆ ತಂದರು. ಆದರೂ ರಾಜೀನಾಮೆ 7 ತಿಂಗಳ ನಂತರ ಕೊಟ್ಟರು, ತನಿಖೆ ಎಲ್ಲ ಆದಮೇಲೆ ಕೊಟ್ಟರು. ಇವತ್ತು ನಾವು ಅಷ್ಟು ಹೇಳ್ತಾ ಇಲ್ಲ, ತನಿಖೆಗೆ ತಕ್ಷಣ ಆದೇಶವನ್ನು ಮಾಡ್ತದೆ ನಮ್ಮ ಸರ್ಕಾರ, ತನಿಖೆ ಮಾಡುತ್ತೆ. ಸರಿ ಇದೆ, ಅದು ಈಗ ಅವ್ರ ಮನೆಯವರು ಏನು ಮಾಡಿದ್ದಾರೆ ಇದೆಲ್ಲವನ್ನು ಸರ್ಕಾರ ಗಮನಿಸುತ್ತೆ. ಸರ್ಕಾರ ಪಾರ್ಟಿ ಕೂತು ಚರ್ಚೆ ಮಾಡಿಕೊಂಡು ಈ ಘಟನೆಯಲ್ಲಿ ಏನಿದೆ, ಇದರ ಹಿನ್ನೆಲೆ ಏನಿದೆ, ಸಂಪೂರ್ಣವಾಗಿರ್ತಕ್ಕಂಥ ತನಿಖೆ ಮಾಡಿಕೊಂಡು ಯೋಚನೆ ಮಾಡ್ತಾರೆ. ರಾಜ್ಯಪಾಲರು ಭೇಟಿ ಮಾಡ್ತಾ ಇದೆ, ಸಮಸ್ಯೆ ಸಮಯ ಇದ್ರೆ ರಾಷ್ಟ್ರಪತಿ ಅವರನ್ನು ಭೇಟಿ ಆಗಲಿ. ಅವರು ನೋಡಿ, ಈ ಪ್ರಕರಣದ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ತಗೊಂಡು ತನಿಖೆಗಳನ್ನು ಮಾಡಿಕೊಂಡು ಅದರ ಆಧಾರದಲ್ಲಿ ಎಲ್ಲವನ್ನು ಯೋಚನೆ. ನೋಡಿ, ಈಗ ನೀವು ಪಾರ್ಟಿ ಅಧ್ಯಕ್ಷ ಹತ್ರ ಕೇಳಿದಿರಿ, ನಾನು ಈಗ ಹೇಳಿದ್ದೇನೆ, ಸಿ ಎಂ ಹತ್ರ ಕೇಳಿ, ಸಿ ಎಂ ಯೋಚನೆ ಮಾಡ್ತಾರೆ. ಅದು ನಾನು ಅವ್ರ ಮಾತನಾಡ್ತೀನಿ.